ಆಗಿ ನಮಗೆ ಆವಾಗ ಪರಿಚಯ ಆಯಿತು. ಸ್ವಾಮಿ ಕೂಡ ಸಂಗಮ ದೇವ ಅಂತ ಮಕುಟದಲ್ಲಿ, ಮತ್ತು ಬಸವ ಬಸವ ವರ್ಷಾಕೃಪ ಅಂತ ಒಂದು ಶತಕದಲ್ಲಿ ಬಸವಣ್ಣನವರ ವಚನಾಮೃತ ಏನಿದೆ ಅದು ನಮಗೆ ಆವಾಗಲೇ ಪರಿಚಯ ಆಯಿತು. ಈಗ ಬಸವಣ್ಣನವರ ಕ್ರಾಂತಿ ಕೇಂದ್ರ ಬಿಂದುವಾಗಿರುವ ಬಸವ ಕಲ್ಯಾಣ ಮತ್ತು ಬೀದರಲ್ಲಿ ಕೆಲಸ ಮಾಡುವ ಒಂದು ಸೌಭಾಗ್ಯ ನಮಗೆ ಸಿಕ್ಕಿತ್ತು. ಅದು ನಮ್ಮದೇ ಒಂದು ಪೂರ್ವಜನ್ಮ ಸುಕೃತ ಅಂತ ನಾವು ಕೇಳ್ಕೊಳ್ತೀವಿ. ನಮ್ಮ ಉಪನ್ಯಾಸಕರು ಮತ್ತು ಡಿ ಸಿ ಸಾಹೇಬರು ಬಸವಣ್ಣನವರ ಕ್ರಾಂತಿ ಬಗ್ಗೆ ಹೇಳಿದ್ದಾರೆ. ಇಷ್ಟೊಂದು ಕ್ರಾಂತಿ 880 ವರ್ಷಗಳ ಹಿಂದೆ ತರಬೇಕಂದರೆ ನನ್ನ ಪ್ರಕಾರ ಮಾನವ ಮಾತ್ರಕ್ಕೆ ಸಾಧ್ಯವಿಲ್ಲ. ಅವರು ದೈವಾಂಶ ಸಂಭೂತರಾಗಿರಬೇಕು. ದೈವ ಸಂಕಲ್ಪ ಅವರ ಜೊತೆ ಇರಬೇಕು. ಆವಾಗಲೇ ಇಷ್ಟೊಂದು ಕ್ರಾಂತಿಗಳನ್ನು ತರುವ ಸಾಧ್ಯ ಆಗುತ್ತದೆ. ಇಷ್ಟು 8 ಶತಮಾನಗಳಾದ ಮೇಲೆ ನಾವು ಈಗ 21ನೇ ಶತಮಾನದಲ್ಲಿ ನಾವಿದ್ದು ನಾವು ಏನು ಮಾಡ್ತಾ ಇದ್ದೀವಿ ಅಂತ ಈಗ ನಾವು ಪುನರ್ವಿಮರ್ಶೆ ಮಾಡ್ಕೋಬೇಕು, ಆತ್ಮಾವಲೋಕನ ಮಾಡ್ಕೋಬೇಕು. ಬಸವಣ್ಣನವರು ಏನು ನಮಗೆ ಹೇಳಿಕೊಟ್ಟಿದ್ದಾರೆ, ಏನು ಬೆಳಕು ಇಲ್ಲಿ ಚೆಲ್ಲಿದ್ದಾರೆ, ಅದರಲ್ಲಿ ನಾವು ಎಲ್ಲಿವರೆಗೂ ನಾವು ಬಂದಿದ್ದೀವಿ, ಇನ್ನೂ ಎಲ್ಲಿಗೆ ಹೋಗಬೇಕು ಅಂತ ಒಂದು ಮೌಲ್ಯಾಂಕನ ಮಾಡ್ಕೋಬೇಕು. ಅದೆಲ್ಲ ನಾವು ಮಾಡಿಕೊಂಡು ನಮ್ಮ ಬರುವ ಪೀಳಿಗೆಗಳಿಗೆ ಒಂದು ಒಳ್ಳೆಯ ಆದರ್ಶವನ್ನು ನಾವು ಉಳಿಸಬೇಕು ಅಂತ ನನ್ನ ಆಶಿಸುತ್ತ ಎಲ್ಲರಿಗೂ ಧನ್ಯವಾದಗಳು ಮತ್ತು ಬಸವ ಜಯಂತಿಯ ಶುಭಾಶಯಗಳು. ಜೈ ಶ್ರೀಕಾಂತ್. ಮಾಡ್ಬೇಕಾರೆ ಅದು 12ನೇ ಶತಮಾನ. ಈಗ ನಂಗೆ ವಾಟ್ಸಪ್ಪು ಫೇಸ್ಬುಕ್ಕು ಅಥವಾ ಈಗ ನಂಗೆ ವಾಹನ ಸಂಚಾರಗಳು ಏನೂ ಇರಲಿಲ್ಲ. ಆಮೇಲೆ ಬರವಣಿಗೆನೂ ಇರಲಿಲ್ಲ, ಏನು ಪೇಪರು ಪೆನ್ನು ಇರಲಿಲ್ಲ. ಹಾಗೇನು ತಾಳಿ ಗೆರೆ ತಾಳಿಗೆ ಗೆರೆ ಮೇಲೆ ಏನು ಬರೆದಿದ್ದರು ಅದರಿಂದನೇ ಸ್ಪ್ರೆಡ್ ಆಗ್ತಿತ್ತು ಇಷ್ಟೆಲ್ಲ ಕ್ರಾಂತಿಗಳನ್ನು. ಅದು 900 ವರ್ಷಗಳ ಮೊದಲು ಅವರು ಮಾಡಿರಂದ್ರೆ ನಿಜವಾಗಲೂ ಒಂದು ಅದ್ಭುತನೇ. ಈಗ ಆಧ್ಯಾತ್ಮಿಕ ಕ್ರಾಂತಿ, ಈಗ ಅನುಭವ ಮಂಟಪ ಒಂದು ಹೊಸ ಕಾನ್ಸೆಪ್ಟನ್ನು ತಂದರು ಅವರು. ಆಧ್ಯಾತ್ಮಿಕ ವಿಷಯಗಳಲ್ಲಿ 777 ಶರಣರನ್ನು ಏಕಕಾಲಕ್ಕೆ ಒಂದೇ ಕಡೆ ಸೇರಿಸಿ ಆಧ್ಯಾತ್ಮಿಕ ವಿಷಯಗಳನ್ನು ಚರ್ಚೆಗೆ ಹಚ್ಚಿದರು ಅವರು. ಸೊ ಮೊದಲು ಶಂಕರಾಚಾರ್ಯರು ಎಲ್ಲ ಇಡೀ ದೇಶವನ್ನು ಅಡ್ಡಾಡಿದರು, ತಮ್ಮದು ವಿಚಾರಗಳನ್ನು ಸ್ಪ್ರೆಡ್ ಮಾಡಲಿಕ್ಕೆ ಡಿಸ್ಕಷನ್ಗೆ ಎಲ್ಲರನ್ನ ಕರಿತಿದ್ರು ಅವರು. ಬಟ್ ಇಲ್ಲಿ ಬಸವಣ್ಣವರು ಏಕಕಾಲಕ್ಕೆ ಎಲ್ಲರನ್ನ ಕರೆಸಿ ಸೊ ಡಿಸ್ಕಷನ್ ಸ್ಟಾರ್ಟ್ ಮಾಡಿಸಿದರು. ಸೊ ಅಲ್ಲಿ ಏನಾಯಿತು ನಮಗೂ, ಸೊ ಒಂದು ಪಾರ್ಲಿಮೆಂಟ್, ಸೊ ಡಿಸ್ಕಷನ್ಗೆ ನಾವು ರಾಜಕೀಯವಾಗಿ ನೋಡಿದರೆ ಈಗ ನಾವು ಪ್ರಜಾಪ್ರಭುತ್ವ ಬಂದ ಮೇಲೆ ನಮಗೆ ಪಾರ್ಲಿಮೆಂಟ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ಬಂದಿದೆ. ಬಟ್ ಬಸವಣ್ಣವರು 12ನೇ ಶತಮಾನದಲ್ಲಿ ಪಾರ್ಲಿಮೆಂಟ್ ಕಾನ್ಸೆಪ್ಟನ್ನು ಅದು ಆಧ್ಯಾತ್ಮಿಕ ವಿಷಯಗಳ ಚರ್ಚೆ ಸಂಬಂಧ ಹುಟ್ಟು ಹಾಕಿದರು. ಇನ್ನೊಂದೇನು ಹೇಳ್ತಾರೆ, ಎಲ್ಲಿ ಶರಣರು ಕೂತ್ಕೊಂಡು ಡಿಸ್ಕಷನ್ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿ ಒಂದು ಅನುಭವ ಮಂಟಪ ಥರ ಇತ್ತು. ಸೊ ಒಂದು ಸ್ಪೆಸಿಫಿಕ್ ಪ್ಲೇಸ್ ಇಲ್ಲ, ಅದು ಎಲ್ಲೆಲ್ಲಿ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾರೆ ಅಲ್ಲಲ್ಲಿ ಶರಣರ ಸಂಗಮದಿಂದ ಏನೇನು ಬಂತು ಅದರಿಂದನೇ ಅನುಭವ ಮಂಟಪ ಅನ್ನುವ ಕಾನ್ಸೆಪ್ಟ್ ಬಂತು. ಆಮೇಲೆ ಅಷ್ಟೇ ಅಲ್ಲ, ನಾವು ಈಗ ಶಂಕರಾಚಾರ್ಯರು ದ್ವೈತವನ್ನು ಕೊಟ್ಟರು, ರಾಮಾನುಜಾಚಾರ್ಯರು ಅದ್ವೈತ ಕೊಟ್ಟರು, ರಾಮಾನುಜಾಚಾರ್ಯರು ದ್ವೈತ ಕೊಟ್ಟರು, ಬಸವಣ್ಣವರು ವಿಶಿಷ್ಟ ಅದ್ವೈತವನ್ನು ಕೊಟ್ಟರು ಅಂತ ಹೇಳ್ತಾರೆ. ಸೊ ಈ ಫಿಲಾಸಫಿ ಬಸವಣ್ಣವರು ಕೊಟ್ಟದಕ್ಕೆ ನಾವು ವಿಶಿಷ್ಟ ಅದ್ವೈತ ಅಂತ ಕರಿತೀವಿ. ಸೊ ಈ ನಮ್ಮ ಆಧ್ಯಾತ್ಮಿಕ ಕ್ರಾಂತಿಯನ್ನು ಅವರು ತಂದರು. ಆಮೇಲೆ ಎರಡನೇದಾಗಿ ಸಾಹಿತ್ಯಿಕ ಕ್ರಾಂತಿಯನ್ನು ತಂದರು. ಸೊ ಮೊದಲು ಬಸವಣ್ಣರಿಂದ ಮೊದಲು ಹಳೆಗನ್ನಡ ಇತ್ತು, ನಂತರ 15ನೇ ಶತಮಾನ ನಂತರ ಸ್ವಲ್ಪ ಹೊಸ ಕನ್ನಡ ಬಂತು. ಇನ್ನು ಬಿಟ್ವೀನ್ ಏನು ಬಂತಲ್ಲ ನಡುಗನ್ನಡ ವಚನ ಸಾಹಿತ್ಯ ಶ್ರೇಷ್ಠ ಕೊಡುಗೆ ನಮ್ಮ ಮಾಡಿಕೊಳ್ಳಿ ಅನ್ನೋ ಒಂದು ಕರೆಯನ್ನು ಇವರು ಕೊಟ್ಟಿದ್ದಾರೆ. ಅದಕ್ಕೆ ತಾವು ನಾನು ಕೂಡ ಆ ದಿಶೆಯಲ್ಲೇ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸೋದರಿ ರುಮಾ ಅವರು ಹೇಳಿದಂಗೆ ಬರೀ ಜನ ಸೇರೋದು, ಡ್ಯಾನ್ಸ್ ಮಾಡೋದು, ಮೆರವಣಿಗೆ ತೆಗೆದು ಅದನ್ನು ಮಾಡಿದ್ರೆ ಮಾತ್ರ ಬಸವ ಜಯಂತಿ ಆಗಲಿ ಯಾವುದೇ ದಾರ್ಶನಿಕರದ ಪುಣ್ಯ ಜಯಂತಿ ಮಾಡ್ತೀವಿ ಅಂತ ಸಾರ್ಥಕ ಆಗಲ್ಲ. ಅವ್ರು ಹಾಕಿಕೊಟ್ಟ ಮಾರ್ಗ ಉದ್ದೇಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆವಾಗ ಮಾತ್ರ ನಾವು ಜಯಂತಿ ಮಾಡಲಿಕ್ಕೆ ಸಾರ್ಥಕ ಆಗ್ತದೆ. ಇವತ್ತು ಏನಾಗಿದೆ, ಈಗಾಗಲೇ ಮೇಡಮ್ ಹೇಳಿದಂಗೆ ನಾವು ಈ ಕಡೆ ಸೀದಾ ಬಸವಣ್ಣ ಆಗಲ್ಲೋಗಿದ್ದೆವು, ಆ ಕಡೆ ಪೂರ ಯಾವುದರ ಒಂದು ಇದಕ್ಕೆ ಧರ್ಮಕ್ಕೆ ಸೇರಲೋಗಿದ್ದೆವು, ನಡ್ಬೇಕಾಗಲೇ ಇರ್ತೀವಿ. ಈ ಕಡೆ ನೀರಿಗೆ ಅಂತ ಹೇಳಿ ಹಳಿ ಮನೆ ನಿಂತ ನೋಡ್ರಿ, ಕೋಲಿನ ನೀರು ಮಾಡ್ತೀವಿ.
ನಾವು ಬಸವ ಧರ್ಮ ಆಚರಣೆ ಮಾಡಬೇಕಾದ್ರೆ ಬಸವ ಧರ್ಮಗಳಾಗಬೇಕಾದ್ರೆ ಬಸವಣ್ಣ ಏನು ಹೇಳಿದ್ದಾರೆ ಅದ್ರ ಬಗ್ಗೆ ಅದ್ರ ಮೇಲೆ ನಡೀಬೇಕು. ನಾ ಬಸವಣ್ಣ ಹೇಳಿದ ಧರ್ಮ ಒಂದದ, ಅವ್ರು ಹೇಳಿದ ಕಾಯಕ ಒಂದದ, ನಾವು ಮಾಡೋದು ಒಂದು. ಈಗಾಗಲೇ ಮೇಡಮ್ ಅವ್ರು ಹೇಳಿದ್ರು, ಭಾಳ ಸುಂದರವಾಗಿ ಹೇಳಿದ್ರು, ಯಾರು ಗಮನಿಸಿದ್ರು ಬಿಟ್ಟರು ಗೊತ್ತಿಲ್ಲ. ನಾನಂಥವ್ರದ್ದು ಅದಕ್ಕೆ ನಾವು ಅವಸರ ಮಾತ್ರ ಮಾಡಬೇಡ್ರಿ, ಇನ್ನೂ ಸ್ವಲ್ಪ ಹೇಳ್ರಿ ಅಂತ ಹೇಳಿದೆ. ಅವ್ರಿಗೊಂದು ತುಂಬ ಸಬದಾರ ಭಾಳ ಜನ ಇರಬೇಕು ಇದನ್ನು ಅಂಥ ಟೈಮ್ನಾಗ ಮೇಡಮ್ ಅವ್ರಿಗೆ ಕರೆದು ಉಪನ್ಯಾಸ ನೀಡಿಸ್ಬೇಕು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ನಿಸ್ಸಪೋಜಾಗರು ಹೇಳಿದ ಕೆಲವು ಮಾತುಗಳು, ಯಾವ ಬಸವಣ್ಣ ಸನಾತನ ಧರ್ಮದಲ್ಲಿದ್ದಂಥ ಪದ್ಧತಿಗಳನ್ನು ಧಿಕ್ಕರಿಸಿ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದರು? ಯಾಕೆ ಮಾಡಿದರು? ಮಾನವ ಧರ್ಮ ಒಂದು, ಮಾನವ ಭಾಳ ರಮ್ಯ ಉದ್ದೇಶದಿಂದ ಹೇಳಿ ಮಾಡಿದರು. ಅದನ್ನು ನಾವು ಚಾಚಪದನ್ನು ಮಾಡಬೇಕು. ಈಗ ನಾನು ನನಗೆ ನಮಗೆ ಆವಾಗ ಪರಿಚಯ ಆಯಿತು. ಸ್ವಾಮಿ ಕೂಡ ಸಂಗಮ ದೇವ ಅಂತ ಮಕುಟದಲ್ಲಿ, ಮತ್ತು ಬಸವ ಬಸವ ವೃಷಾಕೃಪ ಅಂತ ಒಂದು ಶತಕದಲ್ಲಿ ಬಸವಣ್ಣನವರ ವಚನಾಮೃತ ಏನಿದೆ ಅದು ನಮಗೆ ಆವಾಗಲೇ ಪರಿಚಯ ಆಯಿತು. ಈಗ ಬಸವಣ್ಣನವರ ಕ್ರಾಂತಿ ಕೇಂದ್ರ ಬಿಂದುವಾಗಿರುವ ಬಸವ ಕಲ್ಯಾಣ ಮತ್ತು ಬೀದರಲ್ಲಿ ಕೆಲಸ ಮಾಡುವ ಒಂದು ಸೌಭಾಗ್ಯ ನಮಗೆ ಸಿಕ್ಕಿತ್ತು. ಅದು ನಮ್ಮ ಒಂದು ಪೂರ್ವಜನ್ಮ ಸುಕೃತ ಅಂತ ನಾವು ಕೇಳ್ಕೊಳ್ತೀವಿ. ನಮ್ಮ ಉಪನ್ಯಾಸಕರು ಮತ್ತು ಡಿ ಸಿ ಸಾಹೇಬರು ಬಸವಣ್ಣನವರ ಕ್ರಾಂತಿ ಬಗ್ಗೆ ಹೇಳಿದ್ದಾರೆ. ಇಷ್ಟೊಂದು ಕ್ರಾಂತಿ 880 ವರ್ಷಗಳ ಹಿಂದೆ ತರಬೇಕಂದರೆ ನನ್ನ ಪ್ರಕಾರ ಮಾನವ ಮಾತ್ರಕ್ಕೆ ಸಾಧ್ಯವಿಲ್ಲ. ಅವರು ದೈವಾಂಶ ಸಂಭೂತರಾಗಿರಬೇಕು, ದೈವ ಸಂಕಲ್ಪ ಅವರ ಜೊತೆ ಇರಬೇಕು. ಆವಾಗಲೇ ಇಷ್ಟೊಂದು ಕ್ರಾಂತಿಗಳನ್ನು ತರುವ ಸಾಧ್ಯ ಆಗುತ್ತದೆ. ಇಷ್ಟು 8 ಶತಮಾನಗಳಾದ ಮೇಲೆ ನಾವು ಈಗ 21ನೇ ಶತಮಾನದಲ್ಲಿ ನಾವು ಇದ್ದು ನಾವು ಏನು ಮಾಡ್ತಾ ಇದ್ದೀವಿ ಅಂತ ಈಗ ನಾವು ಪುನರ್ವಿಮರ್ಶೆ ಮಾಡ್ಕೋಬೇಕು, ಆತ್ಮಾವಲೋಕನ ಮಾಡ್ಕೋಬೇಕು. ಬಸವಣ್ಣನವರು ಏನು ನಮಗೆ ಹೇಳಿಕೊಟ್ಟಿದ್ದಾರೆ, ಏನು ಬೆಳಕು ಇಲ್ಲಿ ಚೆಲ್ಲಿದ್ದಾರೆ, ಅದರಲ್ಲಿ ನಾವು ಎಲ್ಲಿವರೆಗೂ ನಾವು ಬಂದಿದ್ದೀವಿ, ಇನ್ನೂ ಎಲ್ಲಿಗೆ ಹೋಗಬೇಕು ಅಂತ ಒಂದು ಮೌಲ್ಯಾಂಕನ ಮಾಡ್ಕೋಬೇಕು. ಅದೆಲ್ಲ ನಾವು ಮಾಡಿಕೊಂಡು ನಮ್ಮ ಬರುವ ಪೀಳಿಗೆಗಳಿಗೆ ಒಂದು ಒಳ್ಳೆಯ ಆದರ್ಶವನ್ನು ನಾವು ಉಳಿಸಬೇಕು ಅಂತ ನನ್ನ ಆಶಿಸುತ್ತ ಎಲ್ಲರಿಗೂ ಧನ್ಯವಾದಗಳು ಮತ್ತು ಬಸವ ಜಯಂತಿಯ ಶುಭಾಶಯಗಳು. ಜೈ ಶ್ರೀಕಂಠ. ಮಾಡಿಕೊಳ್ಳಿ ಅನ್ನೋ ಒಂದು ಕರೆಯನ್ನು ಇವರು ಕೊಟ್ಟಿದ್ದಾರೆ. ಅದಕ್ಕೆ ತಾವು ನಾನು ಕೂಡ ಆ ದಿಶೆಯಲ್ಲೇ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಸೋದರಿ ರುಮಾ ಅವರು ಹೇಳಿದಂಗೆ ಬರೀ ಜನ ಸೇರೋದು, ಡ್ಯಾನ್ಸ್ ಮಾಡೋದು, ಮೆರವಣಿಗೆ ತೆಗೆದು ಅದನ್ನು ಮಾಡಿದ್ರೆ ಮಾತ್ರ ಬಸವ ಜಯಂತಿ ಆಗಲಿ ಯಾವುದೇ ದಾರ್ಶನಿಕರದ ಪುಣ್ಯ ಜಯಂತಿ ಮಾಡ್ತೀವಿ ಅಂತ ಸಾರ್ಥಕ ಆಗಲ್ಲ. ಅವ್ರು ಹಾಕಿಕೊಟ್ಟ ಮಾರ್ಗ ಅವರ ಉದ್ದೇಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆವಾಗ ಮಾತ್ರ ನಾವು ಜಯಂತಿ ಮಾಡಲಿಕ್ಕೆ ಸಾರ್ಥಕ ಆಗ್ತದೆ. ಇವತ್ತು ಏನಾಗಿದೆ, ಈಗಾಗಲೇ ಮೇಡಮ್ ಹೇಳಿದಂಗೆ ನಾವು ಈ ಕಡೆ ಸೀದ ಬಸವಣ್ಣನವರು ಆಗಲ್ಲೋಗಿದ್ದೆವು, ಆ ಕಡೆ ಪೂರ ಯಾವುದರ ಒಂದು ಇದಕ್ಕೆ ಧರ್ಮಕ್ಕೆ ಸೇರಲೋಗಿದ್ದು ನಡ್ಬೇಕಾಗಲಿ ಇರ್ತೀವಿ. ಈ ಕಡೆ ನೀರಿಗೆ ಅಂತ ಹೇಳಿ ಹಳಿ ಮನೆ ನೋಡ್ರಿ, ಕೋಲಿನ ನೀರು ಮಾಡ್ದಂಗೆ ಮಾಡ್ತೀವಿ. ನಾವು ಬಸವ ಧರ್ಮ ಆಚರಣೆ ಮಾಡಬೇಕಾದ್ರೆ ಬಸವ ಧರ್ಮಗಳಾಗಬೇಕಾದ್ರೆ ಬಸವಣ್ಣ ಏನು ಹೇಳಿದ್ದಾರೆ ಅದ್ರ ಬಗ್ಗೆ ಅದ್ರ ಮೇಲೆ ನಡೀಬೇಕು. ನಾ ಬಸವಣ್ಣ ಹೇಳಿದ ಧರ್ಮ ಒಂದದ, ಅವ್ರು ಹೇಳಿದ ಕಾಯಕ ಒಂದದ, ನಾವು ಮಾಡೋದು ಒಂದು. ಈಗಾಗಲೇ ಮೇಡಮ್ ಅವ್ರು ಹೇಳಿದ್ರು ಭಾಳ ಸುಂದರವಾಗಿ ಹೇಳಿದ್ರು, ಯಾರು ಗಮನಿಸಿದ್ರು ಬಿಟ್ಟರು ಗೊತ್ತಿಲ್ಲ. ನಾನಂಥವ್ರದ್ದು ಅದಕ್ಕೆ ನಾವು ಅವಸರ ಮಾತ್ರ ಮಾಡಬೇಡ್ರಿ, ಇನ್ನೂ ಸ್ವಲ್ಪ ಹೇಳ್ರಿ ಅಂತ ಹೇಳಿದೆ. ಅವ್ರಿಗೊಂದು ತುಂಬ ಸಬದಾರ ಭಾಳ ಜನ ಇರಬೇಕು ಇದನ್ನು ಅಂಥ ಟೈಮ್ನಾಗ ಮೇಡಮ್ ಅವ್ರಿಗೆ ಕರೆದು ಉಪನ್ಯಾಸ ನೀಡಿಸ್ಬೇಕು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ನಿಸ್ಸಪೋಜಾಗರು ಹೇಳಿದ ಕೆಲವು ಮಾತುಗಳು, ಯಾವ ಬಸವಣ್ಣ ಸನಾತನ ಧರ್ಮದಲ್ಲಿದ್ದಂಥ ಪದ್ಧತಿಗಳನ್ನು ಧಿಕ್ಕರಿಸಿ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದರು? ಯಾಕೆ ಮಾಡಿದರು? ಮಾನವ ಧರ್ಮ ಒಂದು, ಮಾನವ ಭಾಳ ರಮ್ಯ ಉದ್ದೇಶದಿಂದ ಹೇಳಿ ಮಾಡಿದರು. ಅದನ್ನು ನಾವು ಚಾಚಪದನ್ನು ಮಾಡಬೇಕು. ಈಗ ನಾನು ನನಗೆ ಮಾಡ್ಬೇಕಾರೆ ಸೊ ಅದು 12ನೇ ಶತಮಾನ. ಈಗ ನಂಗೆ ವಾಟ್ಸಪ್ಪು, ಫೇಸ್ಬುಕ್ಕು ಅಥವಾ ಈಗ ನಂಗೆ ವಾಹನ ಸಂಚಾರಗಳು ಏನೂ ಇರಲಿಲ್ಲ. ಆಮೇಲೆ ಬರವಣಿಗೆನೂ ಇರಲಿಲ್ಲ, ಏನು
ಪೇಪರು ಪೆನ್ನು ಇರಲಿಲ್ಲ, ಹಾಗೇನು ತಾಳಿ ಗೆರೆ ಎದೆ ತಾಳಿಗೆ ಗೆರೆ ಮೇಲೆ ಏನು ಬರೆದಿದ್ದರೂ ಅದರಿಂದನೇ ಸ್ಪ್ರೆಡ್ ಆಗ್ತಿತ್ತು. ಇಷ್ಟೆಲ್ಲ ಕ್ರಾಂತಿಗಳನ್ನು ಅದು 900 ವರ್ಷಗಳ ಮೊದಲು ಅವರು ಮಾಡ್ಯಾರಂದ್ರೆ ನಿಜವಾಗಲೂ ಒಂದು ಅದ್ಭುತನೇ. ಈಗ ಆಧ್ಯಾತ್ಮಿಕ ಕ್ರಾಂತಿ, ಈಗ ಅನುಭವ ಮಂಟಪ ಒಂದು ಹೊಸ ಕಾನ್ಸೆಪ್ಟನ್ನು ತಂದರು ಅವರು. ಆಧ್ಯಾತ್ಮಿಕ ವಿಷಯಗಳಲ್ಲಿ 777 ಶರಣರನ್ನು ಏಕಕಾಲಕ್ಕೆ ಒಂದೇ ಕಡೆ ಸೇರಿಸಿ ಆಧ್ಯಾತ್ಮಿಕ ವಿಷಯಗಳನ್ನು ಚರ್ಚೆಗೆ ಹಚ್ಚಿದರು ಅವರು. ಸೊ ಮೊದಲು ಶಂಕರಾಚಾರ್ಯರು ಎಲ್ಲ ಇಡೀ ದೇಶವನ್ನು ಅಡ್ಡಾಡಿದರು, ತಮ್ಮದು ವಿಚಾರಗಳನ್ನು ಸ್ಪ್ರೆಡ್ ಮಾಡಲಿಕ್ಕೆ ಡಿಸ್ಕಷನ್ಗೆ ಎಲ್ಲರನ್ನ ಕರೀತಿದ್ರು ಅವರು. ಬಟ್ ಇಲ್ಲಿ ಬಸವಣ್ಣವರು ಏಕಕಾಲಕ್ಕೆ ಎಲ್ಲರನ್ನ ಕರೆಸಿ ಸೊ ಡಿಸ್ಕಷನ್ ಸ್ಟಾರ್ಟ್ ಮಾಡಿಸಿದರು. ಸೊ ಅಲ್ಲಿ ಏನಾಯಿತು ನಮಗೂ, ಸೊ ಒಂದು ಪಾರ್ಲಿಮೆಂಟ್, ಸೊ ಡಿಸ್ಕಷನ್ಗೆ ನಾವು ರಾಜಕೀಯವಾಗಿ ನೋಡಿದರೆ ಈಗ ನಾವು ಪ್ರಜಾಪ್ರಭುತ್ವಕ್ಕೆ ಬಂದ ಮೇಲೆ ನಮಗೆ ಪಾರ್ಲಿಮೆಂಟ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ಬಂದಿದೆ. ಬಟ್ ಬಸವಣ್ಣವ್ರು 12ನೇ ಶತಮಾನದಲ್ಲಿ ಪಾರ್ಲಿಮೆಂಟ್ ಕಾನ್ಸೆಪ್ಟನ್ನು ಅದು ಆಧ್ಯಾತ್ಮಿಕ ವಿಷಯಗಳ ಚರ್ಚೆ ಸಂಬಂಧ ಹುಟ್ಟು ಹಾಕಿದರು. ಇನ್ನೊಂದೇನು ಹೇಳ್ತಾರೆ, ಎಲ್ಲಿ ಶರಣರು ಕೂತ್ಕೊಂಡು ಡಿಸ್ಕಷನ್ ಸ್ಟಾರ್ಟ್ ಮಾಡ್ತಾರೆ ಅಲ್ಲೇ ಒಂದು ಅನುಭವ ಮಾಡ್ತಾರೆ ಇತ್ತು. ಸೊ ಒಂದು ಸ್ಪೆಸಿಫಿಕ್ ಪ್ಲೇಸ್ ಇಲ್ಲ, ಅದು ಎಲ್ಲೆಲ್ಲಿ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾರೆ ಅಲ್ಲಲ್ಲಿ ಶರಣರ ಸಂಗಮದಿಂದ ಏನೇನು ಬಂತು ಅದರಿಂದನೇ ಅನುಭವ ಮಂಟಪ ಅನ್ನೋ ಕಾನ್ಸೆಪ್ಟ್ ಬಂತು. ಆಮೇಲೆ ಅಷ್ಟೇ ಅಲ್ಲ, ನಾವು ಈಗ ಶಂಕರಾಚಾರ್ಯರು ದ್ವೈತವನ್ನು ಕೊಟ್ಟರು, ರಾಮಾನುಜಾಚಾರ್ಯರು ಅದ್ವೈತ ಕೊಟ್ಟರು, ರಾಮಾನುಜಾಚಾರ್ಯರು ದ್ವೈತ ಕೊಟ್ಟರು, ಬಸವಣ್ಣವರು ವಿಶಿಷ್ಟ ದ್ವೈತವನ್ನು ಕೊಟ್ಟರು ಅಂತ ಹೇಳ್ತಾರೆ. ಸೊ ಈ ಫಿಲಾಸಫಿ ಬಸವಣ್ಣವ್ರು ಕೊಟ್ಟದಕ್ಕೆ ನಾವು ವಿಶಿಷ್ಟ ಅದ್ವೈತ ಅಂತ ಕರಿತೀವಿ. ಸೊ ಈ ನಮ್ಮ ಆಧ್ಯಾತ್ಮಿಕ ಕ್ರಾಂತಿಯನ್ನು ಅವರು ತಂದರು. ಆಮೇಲೆ ಎರಡನೇದಾಗಿ ಸಾಹಿತ್ಯಿಕ ಕ್ರಾಂತಿಯನ್ನು ತಂದರು. ಸೊ ಮೊದಲು ಬಸವಣ್ಣವರಿಗಿಂತ ಮೊದಲು ಹಳೆಗನ್ನಡ ಇತ್ತು, ನಂತರ 15ನೇ ಶತಮಾನ ನಂತರ ಸ್ವಲ್ಪ ಹೊಸ ಕನ್ನಡ ಬಂತು. ಇನ್ನು ಬಿಟ್ಟು ಇನ್ನೇನು ಬಂತಲ್ಲ ನಡುಗನ್ನಡ ವಚನ ಸಾಹಿತ್ಯ ಶ್ರೇಷ್ಠ ಕೊಡುಗೆ ನಮ್ಮ ಕೊಡಿಯಲಾಗಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಕೊಡಿಯಲಾಗಿ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು